ಅನುಭವ ಗೋಚರತಾ ಯೋಗ್ಯತ್ವ ಅಸ್ಫುಟತ್ವಾದಯ ಅಂತ ಭಾವಬೋಧ ಮತ್ತು ರಾಯರ ಭಾವದೀಪಗಳ ಸಮನ್ವಯ ಮಾಡಿದಂತಹ ಒಂದು ವಿಶಿಷ್ಟ ವ್ಯಾಖ್ಯಾನ ಅದು. ಅನೇಕ ಕಡೆಗಳಲ್ಲಿ ಇಬ್ಬರನ್ನು ಉಲ್ಲೇಖ ಮಾಡುತ್ತಾರೆ. ನಮ್ಮ ಗುರುಪಾದರು ಕೆಲವು ಕಡೆ ರಘುತ್ತಮ ಸ್ವಾಮಿ ಚರಣಾಹ ಅಂತ ಅವರ ವ್ಯಾಖ್ಯಾನದಲ್ಲಿ ಉಲ್ಲೇಖ ಮಾಡುತ್ತಾರೆ. ಹೀಗೆ ಒಂದು ರಾಯರ ಪರಂಪರೆಯ ಸಮನ್ವಯದ ಒಂದು ಕ್ರಮ ನಾವಲ್ಲಿ ನೋಡ್ತೇವೆ. ಅಂಥ ಮೂಲ ಸೆಲೆ ಆಚಾರ್ಯರ ಗ್ರಂಥಗಳಲ್ಲಿ ಏನು ನಾವು ಕಾಣ್ತೇವೆ ಅದನ್ನು ರಾಯರ ಗ್ರಂಥದಲ್ಲೂ ಕೂಡ ಕಾಣ್ತೇವೆ. ಹೀಗೆ ರಾಯರು ಇಡೀ ಆನಂದಮಯಾಧಿಕರಣದ ಸಾರವನ್ನು ಶುದ್ಧಾನಂದ ಉರು ಸಂವಿತ್ ಎಂಬ ಪದಗಳಲ್ಲಿ ಸಂಗ್ರಹ ಮಾಡಿ ತೋರಿಸ್ತಾರೆ. ಅದನ್ನು ಉರು ದ್ಯುತಿ ಉತ್ಕೃಷ್ಟವಾಗಿರತಕ್ಕಂಥ ಬೆಳಕಿದೆ ಭಗವಂತನಲ್ಲಿ. ಇದು ನೋಡಿ ಅನುಕೃತೆ ಸ್ತಸ್ಯಚ ಎಂಬ ಸೂತ್ರ ವ್ಯಾಖ್ಯಾನ ಇದು ತತ್ವಪ್ರಕಾಶಕದಲ್ಲಿ ಟೀಕಾಕೃತ್ಪಾದರು ಮಾಡಿದ್ದು ಅಂತಾರೆ ರಾಯರು. ಅನುಕೃತೆ ಸ್ತಸ್ಯಚ ಎಂಬ ಸೂತ್ರದಲ್ಲಿ ಆಚಾರ್ಯರು ಭಾಷ್ಯದಲ್ಲಿ ಹೇಳುವಾಗ ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಷಾ ಸರ್ವಮಿದಂ ವಿಭಾತಿ ಅಂತ. ಚಂದ್ರ ಅಗ್ನಿ ಮೊದಲಾಗಿರತಕ್ಕಂಥ ಬೆಳಕಿನ ಆಕರಗಳಲ್ಲಿ ಹರಿಯುವುದು ಅದೇ ಪರಮಾತ್ಮನ ಬೆಳಕು, ಅವರಿಗೆ ಸ್ವತಂತ್ರವಾದ ಬೆಳಕಿಲ್ಲ ಎಂಬ ಪ್ರಮೇಯ ಅನುಕೃತೇಸ್ತಸ್ಯಚ ಎಂಬ ಸೂತ್ರದಲ್ಲಿದೆ. ಅದನ್ನು ಉರುದ್ಯುತಿ ಎಂಬ ಪದದಿಂದ ಟೀಕಾಕೃತ್ಪಾದರು ಸಂಗ್ರಹ ಮಾಡಿದ್ದಾರೆ ಅಂತ ರಾಯರು ಭಾವದೀಪದಲ್ಲಿ ಹೇಳ್ತಾರೆ. ಬಹುಲೌದಾರ್ಯ, ಆ ಭಗವಂತನ ಅಗಾಧವಾಗಿರತಕ್ಕಂಥ ಔದಾರ್ಯವನ್ನು ಹೇಳತಕ್ಕಂಥ ಬ್ರಹ್ಮಸೂತ್ರಗಳಿದ್ದಾವೆ. ಆ ಎಲ್ಲ ಬ್ರಹ್ಮಸೂತ್ರಗಳನ್ನು ಉಲ್ಲೇಖ ಮಾಡ್ತಾ ರಾಯರು ತದಧಿಗಮೇ ಉತ್ತರ ಪೂರ್ವಾಘಯೋರ್ ಅಶ್ಲೇಷ ವಿನಾಶೋ ತದ್ವ್ಯಪದೇಶ ಇತ್ಯಾದಿ ಸೂತ್ರಗಳ ಸಾರವನ್ನು ಸಂಗ್ರಹ ಮಾಡಲಿಕ್ಕೋಸ್ಕರವಾಗಿ ಇಲ್ಲಿ ಟೀಕಾಕೃತ್ಪಾದರು ಬಹುಲೌದಾರ್ಯ ಎಂಬ ಪದವನ್ನು ಬಳಸಿದ್ದಾರೆ. ಅಪರೋಕ್ಷ ಜ್ಞಾನಾನಂತರದಲ್ಲಿ ಜೀವರಾಶಿಗಳಿಗೆ ಪ್ರಾರಬ್ಧ ಕರ್ಮದ ಉಪಭೋಗವನ್ನು ಭಗವಂತ ಕೊಡ್ತಾ ಇದ್ದಾನೆ. ಒಂದು ಪಕ್ಷ ಸಂಚಿತದ ಉಪಭೋಗವನ್ನು ದೇವರು ಕಡ್ಡಾಯ ಮಾಡಿದ್ದಾದ ಪಕ್ಷದಲ್ಲಿ ಅನಂತ ಬ್ರಹ್ಮಕಲ್ಪಗಳವರೆಗೆ ನಾವು ಸಂಸಾರದಲ್ಲಿ ಇರಬೇಕಾಗಿತ್ತು. ಅನಂತ ಬ್ರಹ್ಮಕಲ್ಪಗಳಲ್ಲಿ ಸಂಸಾರದಲ್ಲಿ ಇರದಂತೆ ಕರುಣೆ ತೋರಿದ್ದು ಭಗವಂತನ ದೊಡ್ಡ ಅನುಗ್ರಹ, ದೊಡ್ಡ ಔದಾರ್ಯ ಇದು. ಇದನ್ನು ವೇದವ್ಯಾಸ ದೇವರು ಈ ಅಧಿಕರಣದಲ್ಲಿ ನಿರೂಪಣೆ ಮಾಡಿದ್ದಾರೆ ಈ ಪ್ರಮೇಯವನ್ನು. ಅದನ್ನು ಟೀಕಾಕೃತ್ಪಾದರು ಬಹುಲೋದಾರ್ಯ ಎಂಬ ಪದದಿಂದ ಸಂಗ್ರಹ ಮಾಡಿದ್ದಾರೆ. ವೀರ್ಯಾದಿ ದೇಹಂ, ಅಗಾಧವಾದ ಸಾಮರ್ಥ್ಯ ಉಂಟು ಪರಮಾತ್ಮನಿಗೆ. ಅತ್ತಾಚರಾಚರ ಗ್ರಹಣಾತ್ ಎಂಬ ಸೂತ್ರದ ಪ್ರಮೇಯ ಇದು ಅಂತಾರೆ ರಾಯರು. ಅಂದರೆ ತತ್ವಪ್ರಕಾಶಿಕ ವ್ಯಾಖ್ಯಾನ ಮಾಡುವಾಗ ಅದು ಬ್ರಹ್ಮಸೂತ್ರ ಭಾಷ್ಯ ವ್ಯಾಖ್ಯಾನ ಆದ್ದರಿಂದ ಬ್ರಹ್ಮಸೂತ್ರಗಳನ್ನು ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡು ವ್ಯಾಖ್ಯಾನ ಮಾಡಿದವರು ರಾಯರು. ಪ್ರತಿಯೊಂದು ಟೀಕಾಕೃತ್ಪಾದರ ಮಾತಿಗೆ ವ್ಯಾಖ್ಯಾನ ಮಾಡುವಾಗ ನೋಡಿ ಟೀಕಾರಾಯರ ಮನಸ್ಸಿನಲ್ಲಿ ಈ ಸೂತ್ರ ಇದೆ, ಈ ಭಾಷ್ಯ ಇದೆ ಎಂಬುದಾಗಿ ರಾಯರು ವ್ಯಾಖ್ಯಾನ ಮಾಡ್ತಾರೆ. ಇದು ವಾಂಗ್ಮಯ ಪ್ರಪಂಚದಲ್ಲೇ ಒಂದು ಅಗಾಧವಾದ ಅಸಾಧಾರಣವಾಗಿರತಕ್ಕಂಥ ವ್ಯಾಖ್ಯಾನ ಕೌಶಲ. ರಾಯರು ಯಾವುದನ್ನೇ ವಿವರಿಸುವಾಗಲೂ ಕೂಡ ಇದು ಭಾಗವತ ತಾತ್ಪರ್ಯದಲ್ಲಿ, ಇದು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ, ಇಷ್ಟನೇ ಅಧ್ಯಾಯದಲ್ಲಿ ಇಷ್ಟನೇ ಶ್ಲೋಕ ಎಂಬುದು ಅವರ ಕ್ಲಾರಿಟಿ, ಅವರ ಸ್ಪಷ್ಟತೆ. ಪ್ರತಿಯೊಂದು ಗ್ರಂಥಗಳು ಅವರಿಗೆ ಬುದ್ಧಿಸ್ಥವಾಗಿದ್ದಾವೆ ಎನ್ನುವುದಕ್ಕೆ ಅವರು ಬರೆಯುವ ಶೈಲಿ ಒಂದು ದೊಡ್ಡ ನಿದರ್ಶನ. ಅಂಥ ಮಹಾನುಭಾವರಾಗಿರತಕ್ಕಂಥ ರಾಯರ ಉತ್ಸವ ಈ 7 ದಿನಗಳ ಕಾಲ ಬಾಗಲಕೋಟೆಯ ಕ್ಷೇತ್ರದಲ್ಲಿ ನಡೆದಿದೆ. ಪರಮ ಪೂಜ್ಯ ಗುರುಗಳಾಗಿರತಕ್ಕಂಥ ವಿದ್ಯಾಧೀಶತೀರ್ಥ ಶ್ರೀಪಾದಂಗಳವರು ಹರಿದ್ವಾರ ಕ್ಷೇತ್ರದಲ್ಲಿ ತಮ್ಮ ದೊಡ್ಡ ಸಾಧನೆಯನ್ನು ಮುಗಿಸಿಕೊಂಡು ಬಾಗಲಕೋಟೆಯ ಭಾಗ್ಯ, ಪರಿಮಳಾಚಾರ್ಯರ ಭಾಗ್ಯವಾಗಿ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಪರಿಮಳಾಚಾರ್ಯರು ಯಾವುದೇ ಊರಿನಲ್ಲಿ ರಾಘವೇಂದ್ರ ಸಪ್ತಾಹವನ್ನು ಮಾಡಿದರೂ ಕೂಡ ಪರಮ ಪೂಜ್ಯ ಪರಿಮಾರ ಶ್ರೀಪಾದಗಳವರ ಉಪಸ್ಥಿತಿ ಅನಿವಾರ್ಯವಾದದ್ದು. ಅಷ್ಟು ಪರಿಮಾರ ಶ್ರೀಗಳವರಲ್ಲಿ ಭಕ್ತಿಯನ್ನು ಮಾಡಿ ಅವರನ್ನು ಭಕ್ತಿ ಪಾಶದಿಂದ ಎಳೆದುಕೊಂಡು ಬರ್ತಾರೆ ನಮ್ಮ ಪರಿಮಳಾಚಾರ್ಯರು. ಪರಿಮಾರ ಶ್ರೀಗಳವರಿಗೂ ರಾಯರಿಗೂ ಒಂದು ಬಹಳ ನಿಕಟವಾದ ಸಂಬಂಧ ಇದೆ. ಅದು ನಮ್ಮ ವಿದ್ಯಾಮಾನ್ಯ ತೀರ್ಥರಿಗೂ ಇತ್ತು, ಇವರಿಗೂ ಇದೆ. ಅವರ ಜೀವನದ ಒಳಗೆ ನಮ್ಮ ಸ್ವಾಮಿಗಳವರು ಯಾವಾಗಲೂ ಸುಧಾದಿ ಗ್ರಂಥ ವ್ಯಾಖ್ಯಾನ ಮಾಡುವಾಗ ವಿಶೇಷವಾಗಿ ರಾಯರ ಟಿಪ್ಪಣಿಯ ವಾಕ್ಯಗಳನ್ನು ವಿದ್ಯಾರ್ಥಿಗಳಿಗೆ ಓದಿ ಓದಿ ಅದರ ವೈಶಿಷ್ಟ್ಯವನ್ನು
ಆದ್ಯಾದೀಶ ತೀರ್ಥ ಶ್ರೀಪಾದಂಗಳವರು ಯಾವಾಗಲೂ ವ್ಯಾಖ್ಯಾನ ಮಾಡ್ತಾ ಇರ್ತಾರೆ. ಆದ್ದರಿಂದ ರಾಯರ ವಿಶೇಷ ಸನ್ನಿಧಾನ ಪ್ರೀತಿ ವಿದ್ಯಾದೀಶ ತೀರ್ಥ ಶ್ರೀಪಾದಂಗಳವರಲ್ಲಿ ಉಂಟು. ಈ ಹಿನ್ನೆಲೆಯಲ್ಲಿ ಅವರು ಉದ್ಘಾಟನಾ ದಿವಸದಿಂದ ಸಮಾರೋಪ ದಿವಸದವರೆಗೆ ಪ್ರತಿಯೊಂದು ಊರಿನಲ್ಲೂ ಕೂಡ ಇದ್ದು ಈ ಜ್ಞಾನಸೂತ್ರವನ್ನು ಸ್ವಯಂ ಪಾಠ ಮಾಡಿ ಸ್ವಯಂ ನಿತ್ಯ ಭಗವತ್ಪಾದಾಚಾರ್ಯರ ಕರಾರ್ಚಿತವಾಗಿರತಕ್ಕಂಥ ಅರ್ಚಾಮೂರ್ತಿಯ ಪೂಜೆಯನ್ನು ಮಾಡಿ ಭಕ್ತರಿಗೆಲ್ಲ ಪ್ರಸಾದವನ್ನು ವಿತರಣೆ ಮಾಡಿ ಅನುಗ್ರಹ ಮಾಡತಕ್ಕಂಥದ್ದು ಒಂದು ದೊಡ್ಡ ಭಾಗ್ಯ. ಇಷ್ಟು ವರ್ಷಗಳಿಂದ ಬೇರೆ ಬೇರೆ ಊರುಗಳಲ್ಲಿ ನಡೆದಿತ್ತು, ಈ ವರ್ಷ ಬಾಗಲಕೋಟೆಯಲ್ಲಿ ನಡೆದಿದೆ. ಬಾಗಲಕೋಟೆಯ ಅಶೇಷ ಲೌಕಿಕ ವೈದಿಕರು, ಸಜ್ಜನರು, ದಾನಿಗಳು ಎಲ್ಲರೂ ಕೂಡ ಪರಮೋತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿ ಇದು ಚಂದ್ರವಾಗುವಂತೆ ಉತ್ತಮ ರೀತಿಯಲ್ಲಿ ನಡೆಯುವಂತೆ ನೀವೆಲ್ಲರೂ ಕೂಡ ರಾಯರ ಸೇವೆಯನ್ನು ಮಾಡಿದ್ದೀರಿ. ಅದಕ್ಕಾಗಿ ನಾನು ಬಹಳ ಸಂತೋಷದಿಂದ ಬಾಗಲಕೋಟೆಯ ಎಲ್ಲ ಸಜ್ಜನ ಬಂಧುಗಳನ್ನು ಕೂಡ ಹೃತ್ಪೂರ್ವಕವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ಈ ಸಮಯದಲ್ಲಿ ಬಾಗಲಕೋಟೆಯ ವೈಶಿಷ್ಟ್ಯವನ್ನು ನೀವು ಮರುಕಳಿಸಿದ್ದೀರಿ ಅಂತ ನಾನು ಬಹಳ ಸಂತೋಷ ಪಡುತ್ತೇನೆ. ಈ ಊರಿಗೆ ಬಹಳ ದೊಡ್ಡ ಮಹತ್ವ ಇದೆ. ಬಾಗಲಕೋಟೆ ಸಾಮಾನ್ಯ ಸ್ಥಳ ಅಲ್ಲ ಇದು. ನೂರಾರು ಪಂಡಿತರು ಈ ಊರಿನಲ್ಲಿದ್ದ ಪಂಡಿತರ ಊರು ಇದು, ಪಂಡಿತರ ತವರೂರು ಇದು, ಪಂಡಿತರ ಭದ್ರಕೋಟೆ ಇದು ಬಾಗಲಕೋಟೆ. ಎರಡನೇ ವಾಮಚರಣ ಭಟ್ಟಾಚಾರ್ಯನ ಕಾಲದಲ್ಲಿ ಸತ್ಪ್ರತಿಪಕ್ಷ ಶತಕೋಟಿಯನ್ನು ಬರೆದವನು, ಸತ್ಪ್ರತಿಪಕ್ಷ ಶತಕೋಟಿಯನ್ನು ಮಾಡಿದ ವಾಮಚರಣ ಭಟ್ಟಾಚಾರ್ಯನ ಕಾಲದಲ್ಲಿ ನಮ್ಮ ಬಾಗಲಕೋಟೆಯ ಕೆರೂರು ಸ್ವಾಮಿರಾಯಾಚಾರ್ಯರು ಕಾಶಿಗೆ ಹೋಗಿದ್ರು. ಅಲ್ಲಿ ದೊಡ್ಡ ವಾಕ್ಯಾರ್ಥ ನಡೆಯಿತು. ಆ ವಾಕ್ಯಾರ್ಥ ನಡೆದಾಗ ನಮ್ಮ ಬಾಗಲಕೋಟೆಯ ಸ್ವಾಮಿರಾಯಾಚಾರ್ಯರು ಸತ್ಪ್ರತಿಪಕ್ಷ ಶತಕೋಟಿಯ ಮೇಲೆ ನಮ್ಮ ಬಾಗಲಕೋಟೆಯ ಕೋಟಿಕ್ರಮ ಅಂತ ಒಂದು ಕೋಟಿಕ್ರಮವನ್ನು ಇಟ್ಟರವರು. ಬಾಗಲಕೋಟೆಯ ಪ್ರತಿಭೆ ಬಾಗಲಕೋಟೆಯವರಿಗೆ ಗೊತ್ತಿಲ್ಲ, ಕಾಶಿಯಲ್ಲಿ ರೆಕಾರ್ಡ್ ಆಗಿದೆ ಅಂತ ವಿದ್ವತ್ತೆ ಬಾಗಲಕೋಟೆಯಲ್ಲಿ ಒಂದು ಕಾಲದಲ್ಲಿ ಇತ್ತು. ಈಗಲೂ ಕೂಡ ಪರಂಪರೆಯನ್ನು ಮುಂದುವರಿಸಿರತಕ್ಕಂಥ ಅನೇಕ ವಿದ್ವಾಂಸರು ಬಾಗಲಕೋಟೆಯಲ್ಲಿ ಪಾಠ ಪ್ರವಚನ ಮಾಡ್ತಾ ಇದ್ದಾರೆ. ಹಿಂದೂ ಇದ್ದರೂ ಇಂಥ ಪುಣ್ಯಕ್ಷೇತ್ರ ಇದು, ಪವಿತ್ರವಾಗಿರತಕ್ಕಂಥ ಕ್ಷೇತ್ರ. ಇಲ್ಲಿಯ ಹತ್ತಿರದಲ್ಲಿ ಎರಡು ಮಹಾ ಮುಖ್ಯ ಪ್ರಾಣದೇವರ ಸನ್ನಿಧಾನ ಪಾತ್ರವಾಗಿರತಕ್ಕಂಥ ಸ್ಥಳಗಳಿದ್ದಾವೆ. ಒಂದು ಸಪ್ತಕ್ರಾಮಾಧಿವಾಸನಾದ ಮುಖ್ಯ ಪ್ರಾಣ ಯಲಗೂರು, ಇನ್ನೊಂದು ಆಲೂರಿನಲ್ಲಿ ರಾಯರು ಪ್ರಾಣದೇವರನ್ನು ಪ್ರತಿಷ್ಠೆ ಮಾಡಿ ಕೃಷ್ಣಾ ನದಿ ತೀರದಲ್ಲಿ ಕಥಾಲಕ್ಷಣ ವ್ಯಾಖ್ಯಾನ ಬರೆದ ಜಾಗ ಅದು. ಕೃಷ್ಣಾ ನದಿ ತೀರದಲ್ಲಿ ಕಥಾಲಕ್ಷಣ ವ್ಯಾಖ್ಯಾನ ಬರೆದರು ಅಂತ ರಾಘವೇಂದ್ರ ವಿಜಯದಲ್ಲಿ ಉಂಟು. ಅದು ಯಲಗೂರಿನ ಹತ್ತಿರದಲ್ಲಿರುವ ಆಲೂರು. ಆಲೂರಿನ ಸ್ಥಳದಲ್ಲಿಯೇ ರಾಯರು ಕೂತ್ಕೊಂಡು ಕಥಾಲಕ್ಷಣ ಟಿಪ್ಪಣಿಯನ್ನು ರಚನೆ ಮಾಡಿರತಕ್ಕಂಥದ್ದು. ಹೀಗೆ ಈ ಕ್ಷೇತ್ರ ರಾಯರ ಕಾರ್ಯಕ್ಷೇತ್ರವಾಗಿರತಕ್ಕಂಥದ್ದು. ಅಂಥ ಪವಿತ್ರ ಸ್ಥಳದಲ್ಲಿ ಪರಿಮಳಾಚಾರ್ಯರು ರಾಯರನ್ನು ಕರೆದುಕೊಂಡು ಬಂದು, ಪರಮ ಪೂಜ್ಯ ಗುರುಗಳನ್ನು ಕರೆದುಕೊಂಡು ಬಂದು ಅನೇಕ ವಿದ್ವಾಂಸರಿಂದ ಜ್ಞಾನದಾನ ರೂಪವಾಗಿರತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ತುಂಬ ಅಭಿನಂದನಾರ್ಹವಾಗಿರತಕ್ಕಂಥ ಸಂಗತಿ. ಮತ್ತೊಮ್ಮೆ ನಾನು ಪರಿಮಳಾಚಾರ್ಯರಿಗೆ ನನ್ನ ಅಭಿಮಾನದ ನಮನಗಳನ್ನು ಅರ್ಪಿಸಿ ಪರಮ ಪೂಜ್ಯ ಗುರುಗಳ ಪಾದಕಮಲಗಳಿಗೆ ಅನಂತ ಶ್ರದ್ಧಾಭಕ್ತಿಪೂರ್ವಕವಾದ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸಿ ನನ್ನ ವಾಕ್ಕುಸುಮಗಳನ್ನು ಅವರ ಅಂತರ್ಯಾಮಿಯಲ್ಲಿ ಅರ್ಪಿಸಿ ಅರ್ಪಿಸ್ತೇನೆ. ಶ್ರೀಕೃಷ್ಣ ಹರೇ ಶ್ರೀನಿವಾಸ. ಇದುವರೆಗೂ ವಿದ್ವಾಂಸರಾಗಿರ್ತಕ್ಕಂಥ ಆನಂದ ತೀರ್ಥಾಚಾರ್ಯ ನಾಗಸಂಪಿಗೆಯವರು ರಾಯರ ಮಂತ್ರಾರ್ಥ ಮಂಜರಿ ಬಗ್ಗೆ ರಾಯರಿಗೆ ವಿಶೇಷ ಪ್ರೀತಿಯಾಗುವಂತೆ ರಾಯರ ಅಭಿಷೇಕ ಕಾಲದಲ್ಲಿ ಆ ವಾಗಾಮೃತದಿಂದ ಗುರುರಾಜರಿಗೆ ಅಭಿಷೇಕ ಮಾಡಿದ್ದಾರೆ ಅಂತ ಆಚಾರ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಅನಂತ ಕುಲಕರ್ಣಿ ಅವರು ಮುಂದೆ ಬರುತ್ತೆ ಹರ್ಷ ಹೌದ್ರ ನೋಡಿ ಇರ್ತಾರಲ್ಲ ಅನಂತ
ಅಸಮ ನಿನ್ನಯ ಪದಗಳ ಭಜಿಸದೆ ಅಸಮ ನಿನ್ನಯ ಪದಗಳ ಭಜಿಸದೆ ವಸುಮತಿಯೊಳು ಬಲು ಹಸನ ಗೆಟ್ಟೆನ ರಾಘವೇಂದ್ರ ಗುರುರ.